ಸ್ಪೀಚ್ ಇಂಡಿಯಾ ವೀಕ್ಷಕರಿಗೆ ನಮಸ್ಕಾರ. ಒಂದು ವಾಸ್ಕೋಡಿ ಗಾಮ ಏನಕ್ಕೆ ಬಂದ ಅಂತ ಎಲ್ಲರೂ ಹೇಳ್ತಾರೆ, ಒಂದು ಸ್ಪೈಸಸ್ಗೆ ಬಂದ ಅಂತ. ಅದೇ ರೀತಿ ಇವತ್ತು ಅನ್ನಪೂರ್ಣೇಶ್ವರಿ ಎಸ್ಟೇಟಲ್ಲಿ ಒಂದು ಅದ್ಭುತವಾದ ಒಂದು ತೋಟ ತೋರಿಸ್ತೀನಿ. ಮುಟ್ಟಿದ್ದೆಲ್ಲ ಚಿನ್ನ. ಈ ತೋಟದಲ್ಲಿ ಒಂದು ಅಡಿಕೆ ತೋಟ ಒಂದು ಡಿಸೈನ್ ಮಾಡಿದ್ದಾರೆ. ಹೊಸದು ಒಂದು ರಕ್ಷಿತ್ ಶೆಟ್ಟಿ ಸನ್ ಆಫ್ ಶಂಭು ಶಂಕರ್ ಶೆಟ್ಟಿ ಅವರ ಒಂದು ಸಾಗರ ತಾಲೂಕಲ್ಲಿ ಹೆನ್ನಂಗೆರೆ ವಿಲೇಜಲ್ಲಿ. ಏನಕ್ಕೆ ಈ ತೋಟ ವಿಶೇಷತೆ ಅಂದರೆ ಒಂದು ಬ್ರಹ್ಮವೃಕ್ಷ ಅಡಿಕೆ ಮರ 2 ಎಕರೆಗೆ ಇವ್ರ ಹತ್ರ ಒಂದು 12 ಎಕರೆ ತೋಟ ಇದೆ. ಒಂದು 2 ಎಕರೆಗೆ ಒಂದು ಹೊಸ ತೋಟದ ಒಂದು ಡಿಸೈನ್ ಮಾಡಿದ್ದಾರೆ. ಯಾರೇ ಒಂದು ತೋಟ ಡಿಸೈನ್ ಮಾಡ್ತಿದ್ದವರಿಗೆ ಒಂದು ಮಸ್ಟ್ ಆ್ಯಂಡ್ ಶುಡ್ ಒಂದು ಪ್ರಕೃತಿ ಪ್ರಾಡಕ್ಟ್ನ, ಒಂದು ನೇಚರ್ ಪ್ರಾಡಕ್ಟ್ನ ಯೂಸ್ ಮಾಡಿ, ಒಂದು ಪ್ಲಾಸ್ಟಿಕ್ ಯೂಸ್ ಮಾಡೋದಕ್ಕಿಂತ ಇಲ್ಲ ಮದುವೆ ಮನೆ ಗಿದುವೆ ಮನೆ ಅಂತ ಈ ಥರ ಅಡಿಕೆ ಪ್ಲೇಟ್ನ ಯೂಸ್ ಮಾಡಿ, ಈ ಥರ ಅಡಿಕೆ ಬ್ರಹ್ಮವೃಕ್ಷದಲ್ಲಿ ಒಂದು ಅಡಿಕೆ ಪ್ಲೇಟ್ ಯೂಸ್ ಮಾಡ್ತಾರೆ. ಇವೆಲ್ಲ ಒಂದು ಮಣ್ಣಿಗೆ ಹೆಚ್ಚಿನದಾಗಿ ಫಲವತ್ತತೆ ಕೊಡುತ್ತಾ ಅಂತ ಹೇಳ್ತಾ, ಈ ತೋಟ ಏನಕ್ಕೆ ವಿಶೇಷತೆ ಅಂದರೆ ಈ ತೋಟ ಬಂದು 2 ಎಕರೆಗೆ ಡಿಸೈನ್ ಆಗಿದೆ. 2 ಎಕರೆಗೆ ನಿಮಗೆ ಅಡಿಕೆ ತೋಟನೂ ಮಾಡಿದ್ದಾರೆ, ಒಂದು ಪೆಪ್ಪರ್ ತೋಟನೂ ಮಾಡಿದ್ದಾರೆ. ಒಂದು ಪೆಪ್ಪರ್ ತೋಟ ಒಂದು ಅದ್ಭುತವಾಗಿದೆ. ಸ್ಪೈಸಸ್ ಇದು ಇಂಡಿಯನ್ನ ಒಂದು ಚಿನ್ನ ಅಂತ ಹೇಳ್ಬೋದು. ಪ್ಲಸ್ ಇದಕ್ಕೆ ಏಲಕ್ಕಿನೂ ಡಿಸೈನ್ ಮಾಡಬೇಕು ಅಂತಿದ್ದಾರೆ. ಯಾವ ಥರ ಒಂದು ಡಿಸೈನ್ ಮಾಡಿದ್ದಾರೆ ಅಂತ ನೋಡೋಣ. ಈ ಅಡಿಕೆ ತೋಟನ 1 ಎಕರೆಗೆ ಒಂದು 1 ಎಕರೆಗೆ 550 ಗಿಡ ಕೂರಿಸಿದ್ದಾರೆ. ಅಡಿಕೆ ಗಿಡನ ನೀವು ನೋಡ್ಬೋದು. ಅಡಿಕೆ ಗಿಡನ 9 ಸಾಲಿಂದ ಸಾಲಿಗೆ 9, ಗಿಡದಿಂದ ಗಿಡಕ್ಕೆ 9, 5 ವರ್ಷದ ಅಡಿಕೆ ತೋಟ ಇದು. ನಿಮಗೆ ಸಾಲಿಂದ ಸಾಲಿಗೆ 9, ಗಿಡದಿಂದ ಗಿಡಕ್ಕೆ ಒಂದು 9, 550 ಗಿಡ ಕೂತಿದ್ದಾರೆ. ಆಮೇಲೆ ಇವರು ಒಂದು ಪೆಪ್ಪರ್ ಮಾಡಬೇಕು ಅಂತ ಹೇಳ್ತಾರೆ. ಇವ್ರ ಫಾದರ್ ಅವರು ಒಂದು ಸಕಲೇಶ್ಪುರದಲ್ಲಿ ಒಂದು ಎಸ್ಟೇಟ್ಗಳಲ್ಲಿ ಪ್ರಿಯಾ ಎಸ್ಟೇಟ್ ಮತ್ತು ಒಂದು ಕೊಪ್ಪದಲ್ಲಿ ಒಂದು ಎಸ್ಟೇಟ್, ಅದೇ ಹೆಸರು ಸರ್ ಕೆಮ್ಮಣ್ಗುಡಿಲಿ ಒಂದು ಎಸ್ಟೇಟೆಲ್ಲ ಕಲ್ತು ಇವ್ರಿಗೆ ಎಜುಕೇಷನ್. ಇವ್ರ ಫಾದರ್ ಅವರು PUC ಮಾಡಿದರೆ ನಾವು ಹೇಳ್ತಾ ಇದ್ವಿ ಅಗ್ರಿಕಲ್ಚರಲ್ಲಿ ಎಜುಕೇಷನ್ ಈಸ್ ಮೋಸ್ಟ್ ಇಂಪಾರ್ಟೆಂಟ್ ಅಂತ. ಅವ್ರ ಅನುಭವನ ಇಲ್ಲೊಂದು ಎಕ್ಸ್ಪೆರಿಮೆಂಟ್ ಮಾಡಿದ್ದಾರೆ. ನಿಮಗೆ ಒಂದು ಅಡಿಕೆ ತೋಟ ಒಂದು 1100 ಗಿಡ ನಿಂತಾಯಿತು. ಪ್ಲಸ್ ಇನ್ನೊಂದು ಸೈಡ್ ಇನ್ಕಮು ನಮಗೆ ಪೆಪ್ಪರಲ್ಲಿ ಬರಬೇಕು ಅಂತ ಒಂದು ಗ್ಲಿರಿಸೀಡಿಯಾ ಮರ, ಇಂಡಿಯಾದಲ್ಲಿ ಒಂದು ಬ್ಯೂಟಿಫುಲ್ ಮರ, ಒಂದು ಗ್ಲಿರಿಸೀಡಿಯಾ ಮರ ನೋಡ್ಬೋದು. ಇದು ಗ್ಲಿರಿಸೀಡಿಯಾ ಬಂದು ಇದನ್ನು ಸಾಲಿಂದ ಸಾಲಿಗೆ 9, ಗಿಡದಿಂದ ಗಿಡಕ್ಕೆ 6, 700 ಗ್ಲಿರಿಸೀಡಿಯಾಕ್ಕೆ ಒಂದು ಪೆಪ್ಪರ್ ಕೂರಿಸಿದ್ದಾರೆ. ಒಂದು ಗಿಡಕ್ಕೆ 3 kg ಅಂದರೆ 700 ಗಿಡಕ್ಕೆ ನಿಮಗೆ 2100 kg ಡ್ರೈ ಪೇಪರ್ ಕುಯ್ಬೋದು. ನಿಮಗೆ 3 kg 1 kg ಒಂದು ಡ್ರೈ ಪೇಪರ್ ಬರುತ್ತೆ. ಈಗ ಅಕಸ್ಮಾತ್ ಇದು ಹೊಸ ತೋಟ ನಿಮಗೆ ಹೆಚ್ಚು ಕಮ್ಮಿ 1000 ಬಳ್ಳಿ, ನಿಮಗೆ 2 ಎಕರೆಯಲ್ಲಿ 1000 ಬಳ್ಳಿ ಒಟ್ಟೋದ್ರೂ ನಿಮಗೆ ಇನ್ನೊಂದು 1000 ಹೆಚ್ಚು ಕಮ್ಮಿ 1700 ಗಿಡ ಅಂದರೆ ಗ್ಲಿರಿಸೀಡಿಯಾ ಬಂದು ಸಾಲಿಂದ ಸಾಲಿಗೆ 9, ಗಿಡದಿಂದ ಗಿಡಕ್ಕೆ 600, 1 ಎಕರೆಗೆ 700 ಗಿಡ ಕೂತಿದ್ದಾವೆ. 700 ಗಿಡಕ್ಕೂ ಒಂದು ಪೆಪ್ಪರ್ ಹಬ್ಸಿದ್ದಾರೆ ನೋಡ್ಬೋದು. ಎಲ್ಲಿ ನೋಡಿದ್ರು ಆ ಕಡೆ ಎಲ್ಲ ತೋರಿಸ್ಬಸ್ವ, ಎಲ್ಲಿ ನೋಡಿದ್ರು ಪೆಪ್ಪರು ಪ್ಲಸ್ ಅಡಿಕೆ, ಪೆಪ್ಪರು ಅಡಿಕೆ. ನಿಮಗೆ ಅಡಿಕೆ ರೇಟ್ ಸಿಗಲಿಲ್ವಾ? ಪೆಪ್ಪರು ಇವತ್ತಿನ ರೇಟು ಪ್ರೆಸೆಂಟ್ ರೇಟು 480 ರೂಪಾಯಿ. ಇಡೀ ವರ್ಲ್ಡಲ್ಲಿ ಇಂಡಿಯಾ ಪೆಪ್ಪರ್ಗಳಿಗೆ ಒಂದು ತುಂಬ ಡಿಮ್ಯಾಂಡ್ ಇದೆ. ಒಂದು ನ್ಯಾಚುರಲಾಗಿ ಬರುತ್ತೆ. ನಿಮಗೆ ವಿಯೆಟ್ನಾಮ್ ಅಂತೆಲ್ಲ ಹೇಳ್ಬೋದು, ಅದು ಆರ್ಟಿಫಿಷಿಯಲ್ ಪೆಪ್ಪರು. ನಾವು ಹೆಂಗೆ ದ್ರಾಕ್ಷಿ ಬೆಳಿತೀವಿ ಆ ಥರ ಬೆಳೀತಾರೆ. ಇಂಡಿಯಾ ಪೆಪ್ಪರು ಒಂದು ಖಾರವಾಗಿರುತ್ತೆ. ವರ್ಲ್ಡಲ್ಲಿ ಹೈಯೆಸ್ಟ್ ಡಿಮ್ಯಾಂಡ್ ಇರೋದು ಒಂದು ಇಂಡಿಯಾ ಪೆಪ್ಪರಿಗೆ. ಒಂದು ನಾಲೆಡ್ಜ್ ತಿಳ್ಕೊಬೇಕಾಗುತ್ತೆ. ಈಗ ಇವತ್ತಿನ ಪ್ರೆಸೆಂಟ್ ರೇಟು 480 ರೂಪಾಯಿ ಇರ್ಬೋದು. ಒಂದು ಗಿಡಕ್ಕೆ 3 kg ಅಂತ ಒಂದು ಡ್ರೈ ಪೇಪರ್ ಕುಯ್ದ್ರೂ ನಿಮಗೆ ಒಂದು 2100 kg ಸಿಗುತ್ತೆ. 2100 kg ಬೇಡ, ಅಟ್ಲೀಸ್ಟು 350 ಬಳ್ಳಿಗೆ ಒಂದು ಹೆಚ್ಚು ಕಮ್ಮಿ 1000 kg ಸಿಕ್ಕಿತ್ತು ಅಂದರೆ 4.5 ಲಕ್ಷ ರೂಪಾಯಿ. ಇದು ಕುಯ್ಯೋಕ್ಕೂ ಈಸಿ. ನಿಮಗೆ ಏನಕ್ಕೆ ಇದನ್ನು ಹೈಟ್ ಬಿಡ್ತಾ ಇಲ್ಲ ಅಂದಾಗ ಇದನ್ನು ನೀವು ಕಟ್ ಮಾಡ್ತಾ ಇರ್ತಾರೆ. ನಿಮಗೆ ಕುಯ್ಯೋಕ್ಕೂ ಒಂದು ಆರಾಮಾಗಿ ಒಂದು ಯಾವುದಾದ್ರು ಒಂದು ಏಣಿ ತೊಗೊಂಡ್ರೆ ಕುಯ್ಯೋಕ್ಕೂ ಈಸಿ ಆಗುತ್ತೆ. ಒಂದು ಅದ್ಭುತವಾದ ತೋಟದ ವಿಸಿಟ್ ಮಾಡಿ. ಅನ್ನಪೂರ್ಣೇಶ್ವರಿ ಎಸ್ಟೇಟು 8105755183. ಇವರು ಪನೀರ್ 2 ವೆರೈಟಿ ಹಾಕಿರೋದು. ಆಮೇಲೆ ಕೇಳಿದೆ ನೀವು ಏನಕ್ಕೆ ಇದಕ್ಕೆ ಹಬ್ಸಿಲ್ಲ ಅಂತ ಕೇಳಿದಾಗ, ಇಲ್ಲಿ ನೀರು ನಿಲ್ಲುತ್ತೆ ಸರ್, ಇದು ಪೆಪ್ಪರ್ ಎಲ್ಲ ಒಟ್ಟೋಗ್ಬಿಡುತ್ತೆ, ಅದಕ್ಕೋಸ್ಕರ ಇದೊಂದು ಸ್ವಲ್ಪ ಹೈಟ್ ಮಾಡಿದ್ದಾರೆ. ಒಂದು ಮಾಡ್ರನ್ ಇದೊಂದು 2 ಎಕರೆಗೆ ಒಂದು ಡಿಸೈನ್ ಮಾಡಿರೋದು. ಇವ್ರದ್ದು ಅಲ್ಲ 10 ಎಕರೆಗೆ ಏಲಕ್ಕಿ ತೋಟ ಇದೆ. ಇದು ಪೆಪ್ಪರ್ ಪ್ಲಸ್ ಅಡಿಕೆ ತೋಟ ಎಕ್ಸ್ಕ್ಲೂಸಿವು. 550 ಗಿಡ ನಿಮಗೆ 1 ಎಕರೆಗೆ 9x9 ಹಂಗೆ ಅಡಿಕೆ ಗಿಡ ಕೂತಿರೋದು. ಅದು ಬಂದು ನಿಮಗೆ ನಾಟಿ ಅಡಿಕೆ ಗಿಡ. ನಿಮಗೆ ಅದು ವೆರೈಟಿನೂ ಹೇಳ್ತೀನಿ. ಕೆಳದಿ ವೆರೈಟಿ, ಒಂದು ರಾಜ ಮನೆತನದ ಆಳಿದ್ದು ಸಾಗರದ ಕೆಳದಿ ವೆರೈಟಿ ಅಡಿಕೆ ತೋಟ. ಒಂದು ಅದ್ಭುತವಾದ ಅದು ಕೆಳದಿದ ವೆರೈಟಿದು ಏನು ವಿಶೇಷತೆ ಅಡಿಕೆನ ಅದ್ರ ಬಗ್ಗೆ ಮಾತಾಡೋಣ. ಒಂದು ಅದ್ಭುತವಾದ ಅದ್ರ ಸ್ಟೋರಿ ಹೇಳ್ತಾಯಿದ್ರು. ಒಂದು ಪೆಪ್ಪರ್ ಬಗ್ಗೆ ಒಂದು ಅದ್ಭುತವಾಗಿದೆ. ನೀವು ಈ ತೋಟ ನೋಡಬೇಕು ಅಂದರೆ ಒಂದು ಸಲ ವಿಸಿಟ್ ಮಾಡಿ. ಸಾರ್ ಹತ್ರನೂ ಒಂದು ಮಾತಾಡೋಣ ಬನ್ನಿ.